Hello awesome people. Welcome back to my mama's channel. Welcome back to my channel once again. ಬಹಳ ದಿನಗಳಾಗಿತ್ತು ಈ ಮೋಟೋ ಕ್ಯಾಂಪ್ ಮಾಡಿ ಆ್ಯಂಡ್ ದೆನ್ ಹಿಲ್ ಟಾಪಲ್ಲಿ ಕ್ಯಾಂಪ್ ಮಾಡಿ. ಸೊ ಬ್ಯಾಂಗ್ಳೂರಿಂದ ದೂರನೇ ಎಲ್ಲನೋ ಒಂದು ಒಳ್ಳೆ ಪ್ಲೇಸ್ಗೆ ಹುಡುಕ್ತಾ ಇದ್ವಿ, ಬಟ್ ಬೇರೆ ಕಡೆಗೆ ರೈಡ್ ಆದ್ದರಿಂದ ಆಗಲಿಲ್ಲ. ಆ್ಯಂಡ್ ದೆನ್ ಬ್ಯಾಂಗ್ಳೂರ್ ಸರೌಂಡಿಂಗ್ಸ್ ಎಲ್ಲನೋ ಒಂದು ಒಳ್ಳೆ ಪ್ಲೇಸಲ್ಲಿ ನೋಡಿ ಕ್ಯಾಂಪ್ ಮಾಡೋಣ ಅಂತ ಅನ್ಕೊತಾ ಇದ್ವಿ. ಬಟ್ ಸ್ವಲ್ಪ ಸೆಕ್ಯೂರಿಟಿ ಇಶ್ಯೂಸು ಇರೋದ್ರಿಂದ ಅವಾಯ್ಡ್ ಮಾಡ್ತಾಯಿದ್ವಿ. ಆಮೇಲೆ ಗೊತ್ತಾಯಿತು ಈ ಟ್ರಕ್ ಅರೇಂಜ್ ಮಾಡೋ ಒಂದು ಗ್ರೂಪ್ ಜೊತೆ ನಾವು ಹೋಗ್ಬೋದು ಅಂತ. ಸೊ ಇವತ್ತು ನಾವು ಟೀಮ್ ವೀಕೆಂಡ್ ಟ್ರಕ್ಕರ್ಸ್ ಅಂತ ಟ್ರಕ್ ಅರೇಂಜ್ ಮಾಡ್ತಾರೆ. ಅವ್ರ ಜೊತೆ ಹರಿಹರ ಬೆಟ್ಟ ಅಂತ ಚಿಕ್ಕಬಳ್ಳಾಪುರದ ಹತ್ರ. ಸೊ ಅಲ್ಲಿಗೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ನೀನು ಬರ್ತೀಯ ಜಶ್? ನಮ್ಮ ಜಶ್ ನೀನು ಕರ್ಕೊಂಡು ಹೋಗ್ತಾ ಇಲ್ಲ. ನಾನು, ಉಲ್ಲಾಸ್ ಆ್ಯಂಡ್ ದೆನ್ ನಮ್ಮ ಬ್ರದರ್ ಸಂದೀಪ್ ಮೂವರು ಹೋಗ್ತೀವಿ. ಆಲ್ ರೈಟ್, ಸಮಯ ಬಂದು 2:55. ಇಲ್ಲಿಂದ ಚಿಕ್ಕಬಳ್ಳಾಪುರ ಹೋಗ್ಬೋದು. ಒಂದು ಗಂಟೆಯಲ್ಲಿ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಮ್ಮ ಬ್ರದರ್ ರೆಡಿ ಇದ್ದಾರೆ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಕಾಲೇಜ್ ಹತ್ರ ಇರೋ ಭಾರತ್ ಪೆಟ್ರೋಲಿಯಂ ಫ್ಯೂಯಲ್ ಹಾಕ್ಸ್ತಿದ್ದಂಗೆ ಬಿಡೋದೆ. ಓಕೆ, ಉಲ್ಲಾಸ್ ಬಂದವನೆ. ಗರ್ಗುಂಟೆಪಾಳಿ HMT. ಈಗ ರಾಜ್ಕುಮಾರ್ ಸಮಾಧಿ ಹತ್ರ ಇದ್ದೀವಿ. ಆಗಲೇ ಟೈಮ್ 3:15 ಆಗಿದೆ. ಏನು ಪರವಾಗಿಲ್ಲ. ಈಗ ಏನಂದರೆ ಬೆಳಕು ಬೇಗ ಆಗಲ್ಲ. ಸೊ ಟ್ರಕ್ ಒಂದು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ರು ವಿ ಕ್ಯಾನ್ ರೀಚ್. ಚಿಕ್ಕಬಳ್ಳಾಪುರದಿಂದ ಹರಿಹರ ಬೆಟ್ಟ ಅನ್ನೋದು ಒಂದು 8 ಕಿಲೋಮೀಟ್ರ್ ಇದೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಅನಿಸುತ್ತೆ. ಟೆಂಟ್ಸ್, ಓಕೆ, ಅದು ಸ್ಲೀಪಿಂಗ್ ಬ್ಯಾಗ್ಸ್. 3 pairs 2 pairs ಎರಡು 3 pair ಡಬ್ಬ ಇರೋದು. ಈ ಸಣ್ಣ ಇರೋ 2 people. ಸೊ ಟೈಮ್ 4:45 ಆಗಿದೆ. ಇಲ್ಲಿ ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಇವರೇ ಆರ್ಗನೈಸರ್ಸು, ಟೀಮ್ ವೀಕೆಂಡ್ ಟ್ರೆಕ್ಕರ್ಸ್ ಅಂತ. ಇವ್ರ ಹೆಸರು ರಾಜಶೇಖರ್ ಅಂತ. ಎಲ್ಲರೂ ನಮಸ್ಕಾರ. ನಮ್ಮದು ಟೀಮ್ ವೀಕೆಂಡ್ ಟ್ರೆಕ್ಕರ್ಸ್ ಅಂತ ನಮ್ಮ ತಂಡ ಹೆಸರು. ಇಲ್ಲಿ ನಮ್ಮ ಅಜ್ಜಿ ಮನೆ ಇರೋದು ಇಲ್ಲೇ ಸ್ಟಾರ್ಟಿಂಗು. ಸೊ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ ಇದು. ಇಲ್ಲಿಂದ ಯಾರನ್ನ ಬರಲಿ ಅವ್ರಿಗೆ ಆಗೋ ಫುಡ್ಡು ಮತ್ತು ಅವ್ರ ಸ್ಲೀಪಿಂಗ್ ಬ್ಯಾಗ್ಸು ಮತ್ತು ಟೆಂಟ್ ಕೊಟ್ಟು ಅವ್ರು ಕಳಿಸ್ತೀವಿ. ಫಸ್ಟಲ್ಲಿ ಬಂದಿದ ತಕ್ಷಣ ಫಾರ್ಮ್ ಫಿಲ್ ಮಾಡಬೇಕಾಗುತ್ತೆ. ಅಂದರೆ ನನಗೆ ನಾನೇ ಜವಾಬ್ದಾರಿ ಅಂತ. ಆ್ಯಕ್ಚುಲಿ ಎಲ್ಲ ನಾವು ನೋಡ್ಕೊತೀವಿ, ಬಟ್ ಬೇಕಲ್ಲ, ಕೆಲವೊಂದು ಜನ ಇರ್ತಾರಲ್ಲ. ಸೊ ಇಲ್ಲಿಂದ ಕಾಣಿಸ್ತಾ ಇದೆಯಲ್ಲ, ಈಗ ಈ ಪಿಕ್ ಇಲ್ಲಿಗೆ ಹೋಗ್ತೀವ ಹೆಂಗೆ? ಹಾಂ, ಹಂಗೆ ಫಸ್ಟ್ ಆ ದೇವಸ್ಥಾನ ಹತ್ರ ಹೋಗ್ತೀವಿ. ಓಕೆ, ದೇವಸ್ಥಾನ. ಓಕೆ, ಅಲ್ಲಿ ದೇವಸ್ಥಾನ ಇದೆ. ಹಂಗೆ ಲೆಫ್ಟ್ ಹೋಗ್ತಾ ಅಲ್ಲಿ ಮೇಲೆ ಹೋಗ್ತೀವಿ. ಮೇಲೆ ಫುಲ್ ಟಾಪ್ ಪಿಕ್, ಫುಲ್ ಟಾಪ್ಗೆ ಹೋಗ್ತೀವಿ. ಅಪ್ರಾಕ್ಸಿಮೇಟ್ಲಿ ಎಷ್ಟು ಗಂಟೆ ಆಗ್ಬೋದು? 2.5 ಕಿಲೋಮೀಟರ್ ಇರೋದು. ಓಕೆ ಓಕೆ. ಸೊ ಅವ್ರವ್ರ ಮೇಲೆ ಡಿಪೆಂಡ್. ಫಸ್ಟ್ ಟೈಮ್ ಟ್ರೆಕ್ಕರ್ ಆದರೆ 1.5 hour ಮೇಲೆ ಆಗುತ್ತೆ. ಓಕೆ. ಕ್ಯಾಶುವಲ್ ವಾಕಿಂಗ್ ಮಾಡೋರಿಲ್ಲ, ನಾರ್ಮಲ್ ನಡೆಯೋರಾದರೆ ಅವ್ರಿಗೆಲ್ಲ 1 hour 10 minutes ಹೋಗ್ಬಿಡ್ತೀವಿ. ಟ್ರೆಕ್ಕಿಂಗ್ಗೆ 3 ಜನ ದೆನ್ ಟೀಮ್ ಅಂದ್ಕೊಂಡಿದ್ವಿ, ಬಟ್ ಇವನ್ ಮೆನಿ ಪೀಪಲ್ ಜಾಯ್ನ್ ಆಗಿದ್ದಾರೆ. ನಿಯರ್ಲಿ 15 ಮೆಂಬರ್ಸ್. ಎಕ್ಸಾಕ್ಟ್ ನಂಬರ್ ಇದೆಯಾ, ಎಷ್ಟು ಜನ ಇದ್ದಾರೆ? ಓಕೆ, 15. ಯಾ, ಅರೌಂಡ್ 15-16 ಮೆಂಬರ್ಸ್ ಇದ್ದೀವಿ.
20% ಆಯಿತಾ? ನಿಯರ್ಲಿ 20%. ಫಸ್ಟ್ ಸ್ಟಾಪ್ ದ ಟೆಂಪಲ್. ಯಾವ ಗುಡಿ ಇದೆ? ಶಿವ ಟೆಂಪಲ್. ಶಿವ ಟೆಂಪಲ್. ಲೆಟ್ಸ್ ಟೇಕ್ ರೆಸ್ಟ್ ಫಾರ್ 5 minutes. ನಾವು ಬಂದಿದ್ದು ಆ ಮನೆಗಳಿಂದ, ಆ ಫೀಲ್ಡ್ ಸೈಡಿಂದ ಈ ಕಡೆ ಬರ್ತಾ ಇದ್ವಿ. ಅಲ್ಲಿನ ಸ್ವಲ್ಪ ಫ್ರೆಂಡ್ಸ್ ಬರ್ತಾ ಇದ್ದಾರೆ ನೋಡಿ ಈಗ ಈ ವೇಯಲ್ಲಿ. ಈ ಕಡೆ ಎಲ್ಲ ಸ್ವಲ್ಪ ಮೆಟ್ಲ್ ಥರ ಕೆತ್ತಿದ್ದಾರೆ, ಬಟ್ ಈ ಕಡೆ ಏನಿಲ್ಲ. ಈ ಕಡೆ ಹತ್ತಕ್ಕೆ ಕಷ್ಟ ಆಗುತ್ತೆ. ರಾಜಶೇಖರ್, ನನಗಿದ್ದು ಒಂದು ಡೌಟು. ಹೇಳಿ. ಡೌಟಲ್ಲ, ಜಸ್ಟ್ ಸಜೆಷನ್ ಇದ್ದಂಗೆ. ಈಗ ಟ್ರಕ್ ಮಾಮೂಲಾಗಿ ಮಾಡ್ತಾರೆ ಆ್ಯಂಡ್ ದೆನ್ ಕ್ಯಾಂಪಿಂಗ್ ಮಾಡ್ತಾರಲ್ವ, ಜನ ಏನು ಅನ್ಕೊತಾರೆ ಅಂದರೆ ನಾವೇ ಹೋಗಿ ಕ್ಯಾಂಪ್ ಮಾಡೋಣ, ಇಲ್ಲ ನಾವೇ ಹೋಗಿ ಟ್ರಕ್ ಮಾಡೋಣ ಅಂತ ಅನ್ಕೊತಾರೆ. ಈ ಟ್ರೆಕ್ಕಿಂಗ್ ಆರ್ಗನೈಸರ್ಸ್, ಕ್ಯಾಂಪ್ ಆರ್ಗನೈಸರ್ಸ್ ಜೊತೆ ಹೋಗೋದಕ್ಕೂ ಸೋಲೋ ಹೋಗೋದಕ್ಕೂ ಏನು ಅನಿಸುತ್ತೆ? ಯಾವುದು ಬೆಸ್ಟ್ ಅಂತ ನಿಮ್ಮ ಸಜೆಷನ್? ಇವಾಗ ಈ ಲೋಕಲ್ ಆಗಿರೋದಕ್ಕೆ ಲೋಕಲ್ ಪರ್ಮಿಷನ್ ನಮ್ಮ ಕಡೆ ಇರುತ್ತೆ. ಓಕೆ. ಮತ್ತು ನೀವು ಗಾಡಿ ಏನೋ ಪಾರ್ಕ್ ಮಾಡಿದ್ರೆ ನಿಮ್ಮ ಗಾಡಿಗೆಲ್ಲ ಸೇಫ್ಟಿ ನಾವು ಕೊಡ್ತೀವಿ. ಓಕೆ. ಮೇಲೆ ಕ್ಯಾಂಪ್ ಮಾಡೋಕ್ಕೂ ಅಷ್ಟೇ. ಓಕೆ. ಏನು ಫಾರೆಸ್ಟಿಂದ, ಯಾವ ಪಂಚಾಯತಿಂದೆಲ್ಲ ಪರ್ಮಿಷನ್ ನಾವು ಇಸ್ಕೊಂಡಿರ್ತೀವಿ. ಯೂಶಲಿ ಹಿಲ್ ಟಾಪ್ಗಳಲ್ಲಿ ಕ್ಯಾಂಪ್ ಮಾಡಿದಾಗ ಆ ನಿಯರ್ ಬೈ ಊರವ್ರದ್ದು ರೆಸ್ಟ್ರಿಕ್ಷನ್ಸ್ ಇದ್ದೇ ಇರುತ್ತೆ. ಫಾರೆಸ್ಟ್ ಅವ್ರ ಪರ್ಮಿಷನ್ ಬೇಕಾಗುತ್ತೆ. ಓಕೆ. ನೀವು ಹಾಕ್ಕೊಂಡ್ರೆ ಏನೋ ನಿಮ್ಮ ಅದೃಷ್ಟ ಯಾವುದು ಸಿಕ್ಕಾಕೊಂಡಿಲ್ಲ, ಓಕೆ. ಯಾವತ್ತೊಂದು ದಿವಸ ಸಿಕ್ಕಾಕೊಂಡಾಗ ಆವಾಗ ಸಿಚುವೇಶನ್ ಬೇರೆ ಥರ ಇರುತ್ತೆ. ಸೊ ಅದು ಯಾರು ಫೇಸ್ ಮಾಡಿ ಫಾರ್ ಫುಲ್ಲಿ ಸೆಕ್ಯೂರ್ಡ್ ಕ್ಯಾಂಪ್ಗೆ ನೀವಾದರೆ ಅಲ್ಲಿರೋ ಸುತ್ತಮುತ್ತ ಎನ್ವೈರ್ನ್ಮೆಂಟ್ ಎಲ್ಲ ಗೊತ್ತಿರುತ್ತೆ. ಆ್ಯಂಡ್ ದೆನ್ ಆ್ಯಸ್ ಯು ಸೆಡ್ ನಿಮ್ಗೆ ಪರ್ಮಿಷನ್ ತೊಗೊಂಡಿದ್ದರಿಂದ, ಸೊ ದಟ್ಸ್ ದ ಫ್ಯಾಕ್ಟ್.
ಬರ್ತಾನೆ ನಮಗೆ ಫುಡ್ ಪ್ಯಾಕೆಟ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಬರ್ತಾನೆ ಜ್ಯೂಸು ಕೊಟ್ಟರು. ಸೊ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಹಸ್ವೇನಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಅವ್ರು ಪ್ರೊವೈಡ್ ಮಾಡಿರೋ ಫುಡ್ ತಿಂದು ಇನ್ನೊಂದು ಸ್ವಲ್ಪ ಹೊರಗೆ ಇದ್ದು ಆಮೇಲೆ ನೋಡೋಣ. ಕೂಲ್ ಬ್ರೀಸ್, ಚೆನ್ನಾಗಿ ಗಾಳಿ ಬರ್ತಿದೆ ತಣ್ಣ. ವ್ಲಾಗಲ್ಲಿ ಪೀಕ್ಗೆ ಹೋಗ್ಬಿಟ್ಟು ರೈಸ್ ಪಾರ್ಸಲ್ ತೊಗೊಂಡೋಗಿ ತಿನ್ನಿ ಅಂತ ಹೇಳಿದ್ವಿ. ಬಟ್ ಪೀಕಲ್ಲಿ ಈ ಥರ ಇನ್ನೂ ಬಾರ್ಬಿಕ್ಯೂ ಮಾಡ್ಕೊತಿದ್ರೆ ಮಜಾನೇ ಬೇರೆ ಇದೆ. ಯೂಶಲಿ ಮೋಟೋ ಕ್ಯಾಂಪ್ ಆ್ಯಂಡ್ ದೆನ್ ಕ್ಯಾಂಪ್ ಮಾಡಿದಾಗ ಹಿಲ್ ಟಾಪಲ್ಲಿ ಫುಡ್ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ತಿರಲಿಲ್ಲ ನಾನು. ಏನೋ ಸ್ವಲ್ಪ ಒಂದು ಪಾರ್ಸಲ್ ತೊಗೊಂಡೋಗ್ತಿದ್ವಿ, ವೆಜಿಟೇಬಲ್ಸ್ ತೊಗೊಂಡೋಗಿರ್ತಿದ್ವಿ. ಬಟ್ ಒಳ್ಳೆ ಫುಡ್ ಪ್ರೊವೈಡ್ ಮಾಡಿದ್ರು. ಅಂದರೆ ಐ ರಿಯಲಿ ಲೈಕ್ ದಿಸ್ ಬಾರ್ಬಿಕ್ಯೂ. ಇದೆ ಪನ್ನೀರ್ ಬಾರ್ಬಿಕ್ಯೂ, ಒಳ್ಳೆ ಟೇಸ್ಟ್ ಬಂತು. ನಾನು ಇದು ಏನು ಉರಿತಾ ಇದ್ದಾರೆ ಅಂತ ರಿಯಲಿ ನಾನು ಹಂಗೆ ಅಂದ್ಕೊಂಡಿದ್ದು, ಏನು ಉರಿತಾ ಇದ್ದಾರಪ್ಪ ಇದನ್ನ ಅಂತ. ಬಟ್ ರಿಯಲಿ ಸಖತ್ ಟೇಸ್ಟ್ ಇದೆ. ಥ್ಯಾಂಕ್ಸ್ ಫಾರ್ ಹಾಸ್ಪಿಟಾಲಿಟಿ, ಥ್ಯಾಂಕ್ಸ್ ಫಾರ್ ಎವ್ರಿಥಿಂಗ್. ಪಿಲ್ಲೋನು ಪ್ರೊವೈಡ್ ಮಾಡಿದ್ದಾರೆ, ಸ್ಲೀಪಿಂಗ್ ಬ್ಯಾಗ್ಸ್ ಇದೆ. ಸೊ ಚಳಿ ಅಷ್ಟೇನಿಲ್ಲ, ಹೊರಗೂ ಸ್ವಲ್ಪ ಇದೆ ಅಷ್ಟೇನಿಲ್ಲ. ಸೊ ಒಳಗಂತೂ ಇನ್ನು ಅಸಲೇ ಈಗ ಗಾಳಿ ಬೀಸ್ತಿಲ್ಲ, ಈಗ ಅಷ್ಟೊಂದು ಫೀಲ್ ಏನು ಆಗ್ತಾಯಿಲ್ಲ. ಜಸ್ಟ್ ಒದ್ಕೊಂಡ್ರೂ ಸಾಕಾಗುತ್ತೆ ಅಂತ. Hey, good morning from Hariharabetta. ಸಮಯ ಒಂದು 7:30 ಆಗಿದೆ. ಈಗ ಸನ್ರೈಸ್ ಆಯಿತು. ಲೆಟ್ ಮಿ ನೋ ಸನ್ರೈಸ್ ಶಾರ್ಟ್ಸ್ ಹೇಗಿತ್ತು ಅಂತ. ಈಗ ಕಾಫಿ ಟೀ ಮಾಡ್ತಾಯಿದ್ದಾರೆ ಅವ್ರ ಟೀಮ್ ಅವರೇ. ಬೆಳಗ್ಗೆ ಚಳಿ ಮಾತ್ರ ಸೂಪರ್ ಚಳಿ ಇತ್ತು ಮಾತ್ರ. ಈಗ ಸ್ವಲ್ಪ ಸನ್ರೈಸ್ ಆಗಿದ ತಕ್ಷಣ ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತಾ ಇದೆ. ಬ್ಲೂ ಕಾಫಿ. ರಾತ್ರಿ ಎಲ್ಲ ಫೈರ್ ಕ್ಯಾಂಪ್ ಹಾಕಿದ್ದಿದ್ದು ಇಲ್ಲಿ. ಆ್ಯಂಡ್ ದೆನ್ ಇದರಲ್ಲೇ ಬಾರ್ಬಿಕ್ಯೂ ಮಾಡಿಕೊಟ್ಟಿದ್ರು. ಆ್ಯಂಡ್ ದೆನ್ ಫೈರ್ ಕ್ಯಾಂಪ್ ಎಲ್ಲ ಇಲ್ಲಿ ಹಾಕಿದ್ರು. ಇನ್ನೊಂದು ಟೀಮ್ ಬಂದವರು ಇಲ್ಲಿ ಸ್ಟೇ ಮಾಡಿದರು. ಆ್ಯಂಡ್ ದೆನ್ ನಾವು ಅಲ್ಲಿ ನಮ್ಮೂರು ಟೆಂಟ್ ಇತ್ತು, ಇಲ್ಲಿ ನಾವು ಸ್ಟೇ ಮಾಡಿದ್ದು. ಇದ್ರ ಮೇಲೆ ಹತ್ತಿ ತೋರಿಸ್ತೀವಿ ನೋಡಿ. ಇಷ್ಟು ಅಲ್ಲೊಂದು ಕ್ಯಾಂಪು, ಇಲ್ಲೊಂದು 3 ಕ್ಯಾಂಪು, ಆ್ಯಂಡ್ ದೆನ್ ಇಲ್ಲಿ 4 ಕ್ಯಾಂಪು. ನೈಸ್ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಾಗಿ. ಐ ಡಿಂಟ್ ಎಕ್ಸ್ಪೆಕ್ಟೆಡ್ ಇಷ್ಟು ಚೆನ್ನಾಗಿರುತ್ತೆ ಅಂತ ಹರಿಹರ ಬೆಟ್ಟ, ಬಟ್ ಇಟ್ ಈಸ್ ಸೂಪರ್. ಮಾರ್ನಿಂಗ್ ಟ್ರೆಕ್ಸ್ ಬರ್ತಾರಲ್ಲ, ಸೊ ಅವರು ಯೂಶಲಿ ಬಿಸ್ಕೆಟ್ಸು, ಓಕೆ, ಆಮೇಲೆ ವಾಟರ್ ಬಾಟಲ್ಸ್ ತರ್ತಾರೆ. ಓಕೆ. ಸೊ ಅದು ಸ್ವಲ್ಪ ಜನ ವಿಂಡಿಗೆ ಮಿಸ್ಪ್ಲೇಸ್ ಆಗುತ್ತೆ. ಸೊ ಅದು ನಾವು ಹೋಗಬೇಕಾದ್ರೆ ಫುಲ್ ಕ್ಲೀನ್ ಮಾಡ್ತೀವಿ. ಇಳಿಬೇಕಾದ್ರೂ ಅಷ್ಟೇ, ಇಳಿಬೇಕಾದ್ರೆ ಸಿಗೋದನ್ನೆಲ್ಲ ತೊಗೊಂಡು ಹೋಗ್ತೀವಿ. ಆಮೇಲೆ ನಾವು ವೀಕ್ಲಿ ಒನ್ಸು ಕ್ಲೀನ್ ಡ್ರೈವ್ ಥರ ಮಾಡ್ತೀವಿ, ಎವ್ರಿ ಫ್ರೈಡೇಸು. ಸೊ ಫ್ರೈಡೇಸ್ ಬಂದು ಇಲ್ಲೇ ಕ್ಲೀನ್ ಮಾಡ್ಕೊಂಡು ಹೋಗ್ತೀವಿ. ಆರ್ಗನೈಸೇ ಒಂದೇ ಅಲ್ಲ, ಅವರು ಈ ಕ್ಲೀನ್ನೆಸ್ನು ಟೇಕ್ ಕೇರ್ ಮಾಡ್ತಾರೆ. ಸೊ ನೋ ಇಶ್ಯೂಸ್ ಅಂತ. ಮ್ಯಾಗಿ ಮಾಡ್ತಾ ಇದ್ದಾರೆ. ಸೊ ಮ್ಯಾಗಿ ಮಾಡಿದ್ದಾದಮೇಲೆ ಮ್ಯಾಗಿನ ತಿನ್ಕೊಂಡು ಇಲ್ಲಿಂದ ಬಿಡೋದು. ಟೈಮ್ ಒಂದು 8:30 ಆಗಿದೆ. ಈಗ ಮ್ಯಾಗಿ ತಿಂದು ಬಿಡೋದು. ಸೂಪರ್ ಮ್ಯಾಗಿ ನೂಡಲ್ಸ್ ಹೇಗಿದೆಯಪ್ಪ? ಟೇಸ್ಟ್ ಗುಡ್, ಕ್ರೇಜಿ ಮಾರ್ನಿಂಗ್ ಎನರ್ಜಿ ಬರಲಿ ಅಂತ ಚೆನ್ನಾಗಿದಲ್ಲ. ಬಿಸಿಗೆ, ಈ ಚಳಿಗೆ ಬಿಸಿ ನೂಡಲ್ಸ್ ಸೂಪರ್. ವಿಲ್ ಮೀಟ್ ಅಗೇನ್. ಆಲ್ ರೈಟ್, ಎಲ್ಲ ಮುಗೀತು. ಪ್ಯಾಕಪ್ ಮಾಡಿದ್ದೀವಿ. ಆ್ಯಂಡ್ ಟೆಂಟ್ಸ್ ಎಲ್ಲ ತೆಗ್ದಿದ್ದಾರೆ. ಈಗ ಟೀಮೆಲ್ಲ ರೆಡಿ ಆಗಿದೆ. ಈಗ ಡೌನ್ ದ ಹಿಲ್ ಟ್ರೆಕ್ ಬ್ಯಾಕ್ ಮಾಡಬೇಕಷ್ಟೆ. ಲೆಟ್ಸ್ ಸಿ ಆನ್ ದ ವೇ. ಪೀಸ್. ತಿರುಗಿಸಪ್ಪ ಆ ಕಡೆ. ನೋಡಿ ಎಲ್ಲ
ಇನ್ನೇನು ಟ್ರಕ್ ಡೌನ್ ಮಾಡಿದ್ದೀವಿ. ಊರೂ ಬಂದುಬಿಡ್ತು. ಇನ್ನೇನು ಸ್ವಲ್ಪ ಇನ್ನೊಂದು 100-200 ಮೀಟರ್ಸ್ ಇದೆ ಅಷ್ಟೇ. ಕ್ಯಾಂಪಿಂಗ್ ಸಖತ್ತಾಗಿತ್ತು. ಅನ್ಎಕ್ಸ್ಪೆಕ್ಟೆಡ್ ಇಷ್ಟು ಹತ್ರ ಹಿಂಗೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ರಲ್ಲ, ಬಟ್ ಅರೇಂಜ್ಮೆಂಟ್ಸ್ ಆಲ್ಸೋ ಟು ಗುಡ್. ಚೆನ್ನಾಗಿತ್ತು. ಆರ್ಗನೈಸ್ ಎಲ್ಲ ಕೋಆರ್ಡಿನೇಷನ್ ಎಲ್ಲ ಚೆನ್ನಾಗಿತ್ತು. ಸೊ ಅವರೇ ಎಲ್ಲ ಮಾಡಿಕೊಡ್ತಾರೆ ನಿಮಗೆ ಫುಡ್. ನಾವು ಜಸ್ಟ್ ನಮಗೆ ಬೇಕಾಗಿದ್ದವು ಮಾತ್ರ ಇಷ್ಟು ಬ್ಯಾಗ್ ತಂದಿದ್ವಿ. ಕಿತ್ತೊಂದು ಕೊಡ್ತಾರೆ ನಿಮಗೆ. ಅವರೇ ಎಲ್ಲ ಕಿಟ್ ಎಲ್ಲ ಅವರೇ ಪ್ರೊವೈಡ್ ಮಾಡಿದ್ರು. ಸೊ ಸ್ಲೀಪಿಂಗ್ ಬ್ಯಾಗ್ಸ್ ತೊಗೊಂಡು ಹೋಗೋದು ಅಷ್ಟೇ ನಮ್ಮ ಕೆಲಸ. ಟೆಂಟ್ ಎಲ್ಲ ಅವರೇ ತೊಗೊಂಬರ್ತಾರೆ. ಓವರ್ ಆಲ್ ಗುಡ್ ಎಕ್ಸ್ಪೀರಿಯನ್ಸ್. ದಿ ವೀಕೆಂಡ್ ಟ್ರಕ್ಕರ್ಸ್ ಕಾಂಟ್ಯಾಕ್ಟ್ ನಂಬರ್ ಆ್ಯಂಡ್ ಎವ್ರಿಥಿಂಗ್ ಡಿಸ್ಕ್ರಿಪ್ಷನ್ ಇರುತ್ತೆ. ಚೆಕ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಫ್ ಯು ಆರ್ ಇಂಟ್ರೆಸ್ಟೆಡ್. ಸೊ ದಟ್ಸ್ ಇಟ್ ಫಾರ್ ದಿಸ್ ವ್ಲಾಗ್. ಮೀಟ್ ಯು ಇನ್ ನೆಕ್ಸ್ಟ್ ವ್ಲಾಗ್. ಅಂಟಿಲ್ ದೆನ್ ಬಾಯ್. ನಮ್ಮ ಒಂದೇ ಮೋಟೋ ಲೀವ್ ನೋ ಟ್ರ್ಯಾಶ್ ಅಂತ. ಓನ್ಲಿ ಫುಟ್ ಪ್ರಿಂಟ್ಸ್, ನೋ ಟ್ರ್ಯಾಶ್. ಕ್ಲಿಪ್ ಮೌಂಟೇನ್ಸ್, ಕ್ಲೀನ್ ಆ್ಯಂಡ್ ಫ್ರೆಶ್ ಅಷ್ಟೇ. ಹಿಂಗೆ ಹೋಗಿರ್ತೀವಿ ಹಂಗೆ ಬಂದ್ಬಿಡೋಣ, ಲೀವ್ ನೋ ಟ್ರ್ಯಾಶಸ್ ಅಂತ. ಎಲ್ಲ ಕ್ಲೀನಾಗಿ ಅಲ್ಲೇ ಇದೆ ಚೀಲ. ಇದೆಲ್ಲ ತೊಗೊಂಬಂದಿದ್ದಾರೆ. ಇಲ್ಲೇ ಡಂಪ್ ಮಾಡ್ತಾರೆ. ಸೊ ವೆರೆವರ್ ಯು ಗೋ ಕೀಪ್ ದ ಪ್ಲೇಸಸ್ ಕ್ಲೀನ್ ಅಷ್ಟೇ. ಹಂಗೆ ಎಲ್ಲ ಸಂತು ವ್ಲಾಗ್ಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ವಿಸಿಟ್ ಮಾಡಿ. ಥ್ಯಾಂಕ್ ಯು. ಬಾಯ್.